ಎಸ್, ನಮಸ್ಕಾರ ವೀಕ್ಷಕರೇ. ಇವತ್ತು ಅಮೋಕ್ ಸ್ಟುಡಿಯೋದಲ್ಲಿ ಸಂಭ್ರಮ ಮನೆ ಮಾಡಿದೆ. ಕಾರಣ, ತುಮಕೂರಿನ ಇಬ್ಬರು ಸಚಿವ ರತ್ನರು ಇವತ್ತು ಅಮೋಕ್ ಚಾನೆಲ್ನಲ್ಲಿದ್ದಾರೆ. ಸೊ ಮೊದಲನೇದಾಗಿ ನಾನು ಬಿ ಸಿ ನಾಗೇಶ್ ಸರ್ನ ಮಾತನಾಡಿಸ್ತೀನಿ. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆಯ ಸಚಿವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಸೊ ಅಮೋಘ್ ವಾಹಿನಿಗೆ ಮೊದಲನೇ ಭೇಟಿ ಸಚಿವರಾದ ಬಳಿಕ ಸರ್, ಕಂಗ್ರ್ಯಾಚುಲೇಷನ್ ಸರ್ ತಮಗೆ. ಧನ್ಯವಾದಗಳು ಸರ್. ಇಷ್ಟು ಸಿಂಪ್ಲಿಸಿಟಿ, ಇಷ್ಟು ಸಿಂಪ್ಲಿಫೈಡ್ ಆಗಿರುವಂತಹ ಗುಣ ಹೇಗೆ ಸಾಧ್ಯ? ಜನಕ್ಕೆ ಸಿಂಪ್ಲಿಸಿಟಿ ಅನ್ಸುತ್ತೆ, ಅದು ನಮ್ಮ ನ್ಯಾಚುರಲ್. ಶುರುವಿಂದ ಮನೇಲಿ, ಆಮೇಲೆ ಸಂಘದಲ್ಲಿ ಹೇಳ್ಕೊಟ್ಟಂತ ಗುಣಗಳು, ಅದನ್ನ ಇವತ್ತು ಮಾಡ್ತಿದೀವಿ ಅಷ್ಟೇ. ಇದೊಂದು ಜವಾಬ್ದಾರಿ, ಆದ್ರಿಂದ ಇದಕ್ಕೇನು ಹೊಸ ಥರದ ಇದು ಏನು ನಮ್ಮ ಶೈಲಿಗಳನ್ನ ಬದಲಾಯಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಹೊಸ ಜವಾಬ್ದಾರಿ ಕೊಟ್ಟಿದ್ದಾರೆ, ಆ ಜವಾಬ್ದಾರಿ ತಕ್ಕಂತೆ ಕೆಲಸ ಮಾಡ್ತಾ ಇದ್ದೀವಿ. ಈಗ ಶಿಕ್ಷಣ ಸಚಿವರಾಗಿ ಒಂದಷ್ಟು ಜವಾಬ್ದಾರಿ ಇರುತ್ತೆ ಮತ್ತು ಕರ್ತವ್ಯಗಳಿರುತ್ತೆ ಮತ್ತು ನಿಮ್ಮ ನಿರೀಕ್ಷೆಗಳಿರುತ್ತೆ ಈ ಒಂದು ಡಿಪಾರ್ಟ್ಮೆಂಟನ್ನು ಹೀಗೆ ನಡೆಸಬೇಕು ಅನ್ನುವಂಥದ್ದು. ಸೊ ಆ ನಿಟ್ಟಿನಲ್ಲಿ ಹೇಳೋದಾದರೆ ಸರ್, ಕೋವಿಡ್ನ ಕಾರಣದಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಒಂದಷ್ಟು ಅಸ್ತವ್ಯಸ್ತ ಆಗಿರುವಂಥದ್ದು ಗೊತ್ತಿದೆ. ಒಂದೂವರೆ ವರ್ಷದಿಂದ ಶಾಲೆಗಳು ಕರೆಕ್ಟಾಗಿ ನಡೆದಿದೆ, ಒಂದಷ್ಟು ಮಕ್ಕಳುಗಳು ಶಾಲೆ ಒಂದೂವರೆ ವರ್ಷ ತಪ್ಪಿದ್ರಿಂದ ಅವರ ಶಿಕ್ಷಣ ಕಂಟಿನ್ಯೂಟಿ ಸಹಿತ ತುಂಬ ತೊಂದರೆ ಆಗಿದೆ. ಅದಕ್ಕೋಸ್ಕರ ಬ್ರಿಡ್ಜ್ ಕೋರ್ಸ್ ಮಾಡಿ ಶಾಲೆ ಪ್ರಾರಂಭ ಮಾಡೋದೇ ಒಂದು ಚಾಲೆಂಜ್ ಇತ್ತು. ಅದನ್ನು 6-12 ತನಕ ಮಾಡಿದ್ವಿ ಮತ್ತು ಮಕ್ಕಳ ಸಂಖ್ಯೆ ಸಹಿತ ಗಣನೀಯವಾಗಿ, ವಿಶೇಷವಾಗಿ ಗ್ರಾಮಾಂತರದ ಭಾಗದಲ್ಲಿ ನಾವು ಯಾರನ್ನ ಗಣನೆಗಿಟ್ಕೊಂಡು ನಾವು ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ. ಯಾರ ಮನೇಲಿ ವೈಫೈ ಇಲ್ಲ, ಮೊಬೈಲ್ ಇಲ್ಲ, ಎಲ್ಲಿ ನೆಟ್ವರ್ಕ್ ಬರಲ್ಲ ಅಂತ ಬಳಿ ತುಂಬ ಒಳ್ಳೆಯ ನಿರೀಕ್ಷೆಗೆ ಮೀರಿ ರೆಸ್ಪಾನ್ಸ್ ಬಂದಿದೆ. ನಮ್ಮ ಶಿಕ್ಷಕರು ಸಹಿತ ತುಂಬ ಕಷ್ಟಪಟ್ಟು ಕೆಲಸ ಮಾಡಿ, ನಾವು 2 ಗಂಟೆ ಕ್ಲೋಸ್ ಮಾಡಿ ಅಂದರೂ ಒಂದಷ್ಟು ಕಡೆ ಇನ್ನೂ 1/2 ಗಂಟೆ 1 ಗಂಟೆ ಜಾಸ್ತಿ ಕ್ಲಾಸ್ಗಳು ಮಾಡಿ ಮಕ್ಕಳ ಶಿಕ್ಷಣದ ಬಗ್ಗೆ ತುಂಬ ಆಸಕ್ತಿ ತಾಂಡಿದ್ದಾರೆ. ಸೊ ಇನ್ನು ಈಗ 3ನೇ ಅಲೆ ಅನ್ನುವಂಥ ಒಂದು ಆತಂಕ ಇದೆ, ಅದರ ಜೊತೆಗೆ ಮಕ್ಕಳಿಗೆ ಸಾಕಷ್ಟು ವೈರಲ್ ಫೀವರ್ ಕಾಣಿಸ್ಕೊಳ್ತಾ ಇದೆ, ಮಕ್ಕಳು ಹುಷಾರು ತಪ್ತಾ ಇದ್ದಾರೆ. ಒಂದೊಂದು ಕಡೆ ನೋಡೋದಾದರೆ 70ಕ್ಕೂ ಸಂಖ್ಯೆ ಅಧಿಕವಾಗಿ ಮಕ್ಕಳು ಕೊರೋನಾ ಪಾಸಿಟಿವ್ ಬರ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಶಾಲೆ ಅನ್ನೋದು ಪೋಷಕರಿಗೆ ಆತಂಕ ತಂದೊಡ್ಡಿದೆ. ಸೊ ಈ ವಿಷಯಕ್ಕೆ ಏನು ರಿಯಾಕ್ಟ್ ಮಾಡೋಕೆ ಇಷ್ಟಪಡ್ತೀರಾ? ಕೊರೋನಾ ಪಾಸಿಟಿವ್ ಅಂತ ಇವತ್ತವರೆಗೂ ಎಲ್ಲೂ ನಮಗೆ ರಿಪೋರ್ಟ್ ಆಗಿಲ್ಲ. ವೈರಲ್ ಇನ್ಫೆಕ್ಷನ್ಸ್ ಆಗ್ತಿರುವಂಥದ್ದು ನಿಜ, ಅದರಲ್ಲೂ ಒಂದಷ್ಟು ಕಡೆ 2 ಥರದ ಡೆಂಗ್ಯೂ ಸಹಿತ ಕಾಣ್ತಿದೆ ಮತ್ತು ಇನ್ನೊಂದಷ್ಟು ಕಡೆ ಜಾಯಿಂಟ್ ಪೇನ್ ಬರೋದಲ್ಲಿ ಚಿಕನ್ ಗುನಿಯಾ ಇವೆರಡೂ ಕಾಣ್ತಿದೆ. ಬಟ್ ಆದರೆ ಎಲ್ಲೂ ಕೊರೋನಾ ಪಾಸಿಟಿವ್ ಕಂಡಿಲ್ಲ. ಇದರವರೆಗೂ ಕಳೆದ 1 ತಿಂಗಳಲ್ಲಿ ಒಂದೇ ಒಂದು ಪಾಸಿಟಿವ್ ಕೇಸ್ ನಮಗೆ ರಿಪೋರ್ಟ್ ಆಗಿರೋದು. ಆ ಪಾಸಿಟಿವ್ ಕೇಸು ಶಾಲೆಯಿಂದ ಬಂದಿರೋದಲ್ಲ, ಅವರ ಅಪ್ಪ ಅಮ್ಮ ಮಹಾರಾಷ್ಟ್ರಕ್ಕೆ ಹೋಗಿ ಬಂದಿದ್ದರಿಂದ ಅವರು ಕಾರಣಕ್ಕೋಸ್ಕರ ಬಂತು. ಮತ್ತು ಆ ಮಗು ಸಹಿತ ತುಂಬ ಆರಾಮಿದೆ, ಏ ಸಿಂಪ್ಟಮ್ಯಾಟಿಕ್ಕು. ಶಾಲೆಗೂ ಈ ವೈರಲ್ ಇನ್ಫೆಕ್ಷನ್ಗೂ ಏನು ಜಾಸ್ತಿ ಸಂಬಂಧ ಇಲ್ಲ ಮತ್ತು ಇದು ತುಂಬ ಕಡೆ ಕಂಡಿಲ್ಲ, 1-2 ಊರಲ್ಲಿ ಮಾತ್ರ ಸ್ಪ್ರೆಡ್ ಆಗಿರುವಂಥದ್ದು. ಸೊ ಇನ್ನು ಶಿಕ್ಷಣ ವ್ಯವಸ್ಥೆಗೆ ಮತ್ತು ನಮ್ಮ ತುಮಕೂರಿಗೆ ನಿಮ್ಮ ಕೊಡುಗೆ ಅಂತ ನಾನು ಕೇಳೋದಾದರೆ, ಇದು ತುಂಬ ಅರ್ಲಿ ಸ್ಟೇಜು, ಬಟ್ ಎಕ್ಸ್ಪೆಕ್ಟೇಷನ್ಸ್ ಇರೋದ್ರಿಂದ ಮುಂದೆ ಏನಾಗಬಹುದು ಅಂತ? ಶಿಕ್ಷಣದಲ್ಲಿ ತುಮಕೂರು ಜಿಲ್ಲೆ ಯಾವತ್ತೂ ಮುಂದಿದೆ. ಅದು ಸರ್ಕಾರದಿಂದ, ಮಠಗಳಿಂದ, ಈ ಥರ ಎಲ್ಲರ ಕಡೆಯಿಂದ ಆಗಿರೋದ್ರಿಂದ ಶಿಕ್ಷಣ ಮಟ್ಟ ತುಮಕೂರು ಜಿಲ್ಲೆದು ಬೇರೆ ಜಿಲ್ಲೆಗಳು ಕಂಪೇರ್ ಮಾಡಿದ್ರೆ ತುಂಬ ಚೆನ್ನಾಗಿದೆ. ಯಾವುದೋ ಅಕಸ್ಮಾತ್ ಗ್ಯಾಪ್ ಇದೆ, ಲ್ಯಾಕುನ ಇದೆ ಅನಿಸುತ್ತೋ, ಅದನ್ನು ಫಿಲ್ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಇನ್ನು ಈ ಇಲಾಖೆಗೆ ಮತ್ತು ನಿಮ್ಮ ಒಂದಷ್ಟು ಯೋಜನೆಗಳಿಗೆ ಸರ್ಕಾರದಿಂದ ಸಿಗುವಂತಹ ಸಪೋರ್ಟ್ ಯಾವ ರೀತಿ ಇರುತ್ತೆ ಅಂತ? CM ಇದ್ರವರೆಗೂ ಶಾಲೆ ಪ್ರಾರಂಭದ ದೃಷ್ಟಿಯಲ್ಲಿ ಪೂರ್ಣವಾಗಿ ಸಹಕಾರ ಕೊಟ್ಟು ಅವರೇ ನೇತೃತ್ವ ವಹಿಸಿ ಮಾಡಿರುವಂಥದ್ದನ್ನು ನೋಡಿದ್ದೀವಿ. ಕೋವಿಡಿನ ಕಾರಣಕ್ಕೋಸ್ಕರ ರಾಜ್ಯದ ಆರ್ಥಿಕ ವ್ಯವಸ್ಥೆ ಮೇಲೆ ತುಂಬ ತೊಂದರೆಗಳಾಗಿರುವಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಆದರೂ ಶಿಕ್ಷಣಕ್ಕೆ ಬಗ್ಗೆ ಮುಖ್ಯಮಂತ್ರಿಗಳಿಗೂ ತುಂಬ ಆಸಕ್ತಿ ಇರೋದರಿಂದ ಅದು ಮುಂದಿನ ದಿನಗಳಲ್ಲಿ ಕೋವಿಡ್ ಕಡಿಮೆ ಆಗಿ ಆರ್ಥಿಕ ವ್ಯವಸ್ಥೆಗಳು ಸರಿ ಹೋದ ತಕ್ಷಣ ಶಿಕ್ಷಣಕ್ಕೆ ತುಂಬ ಒತ್ತು ಕೊಡುವಂಥ ಪ್ರಯತ್ನ ಮಾಡ್ತೀವಿ. KPS ಶಾಲೆಗಳನ್ನ ಇನ್ನೊಂದಷ್ಟು ಜಾಸ್ತಿ ಮಾಡಬೇಕು ಅನ್ನುವಂಥದ್ದು CM ಅವರ ಮನಸ್ಸಲ್ಲಿದೆ. ಏಕೆಂದರೆ ನಮಗೆ KPS ಶಾಲೆಯಲ್ಲಿ ಸಿಗ್ತಿರುವಂಥ ರೆಸ್ಪಾನ್ಸು ಮತ್ತು ಅಲ್ಲಿಯ ಶಿಕ್ಷಣದ ಮಟ್ಟ ಎರಡೂ ಇದಾಗಿದೆ. ಮತ್ತು KPS ಶಾಲೆ ನಮ್ಮ NEPಯ ಸ್ಕೂಲ್ ಕಾಂಪ್ಲೆಕ್ಸ್ ಅಂತ ಏನಿದೆ ಅದಕ್ಕೆ ತುಂಬ KPS ಶಾಲೆ ಹತ್ತಿರ, KPSನ ಶಾಲೆಗಳು ಹತ್ತಿರ ಇರುವಂಥದ್ದು. ಅದಕ್ಕೆ ಇನ್ನು ಪ್ರೀ ಪ್ರೈಮರಿ ಒಂದು ಸ್ವಲ್ಪ ಜೋಡಿಸ್ಬಿಟ್ರೆ KPS ಮಾದರಿಯಲ್ಲಿ ಸ್ಕೂಲ್ ಕಾಂಪ್ಲೆಕ್ಸ್ ಇರುವಂಥದ್ದು, ಅದಕ್ಕೆ ಒತ್ತು ಕೊಡುವಂಥ ಪ್ರಯತ್ನಗಳು ಜಾಸ್ತಿ ಮಾಡ್ತೀವಿ.
ಹಾಗೆ ಇವತ್ತು ಸಿ ಎಂ ಬೊಮ್ಮಾಯಿ ಸರ್ ತುಮಕೂರಿಗೆ ಭೇಟಿ ನೀಡಿದರು, ಇವತ್ತಿನ ಮಹತ್ವ ಸರ್? ಇವತ್ತು ಕಳೆದ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಮಾಧುಸ್ವಾಮಿ ಅವರು ಪ್ರಯತ್ನ ಮಾಡಿದ್ದಂಥ ಕೋವಿಡ್ ಆಸ್ಪತ್ರೆಯ ಫೌಂಡೇಶನ್ಗೋಸ್ಕರ ಶಂಕುಸ್ಥಾಪನೆಗೋಸ್ಕರ ಬಂದಿದ್ದಂಥದ್ದು, ಅದರ ಜೊತೆಗೆ ಐ ಬಿ ಎಲ್ ಸಹಿತ ಒಂದು ಕಾನ್ಫರೆನ್ಸ್ ಹಾಲ್ ಮಾಡಬೇಕು ಅನ್ನುವಂಥ ಎರಡಕ್ಕೂ ಶಂಕುಸ್ಥಾಪನೆ ಮಾಡೋ ದೃಷ್ಟಿಯಿಂದ ಬಂದಿದ್ದರು. ಮಾಧುಸ್ವಾಮಿಯವರು ಜಯದೇವ ಇದ ಇನ್ನೊಂದು ಯೂನಿಟ್ ಬೇಕು ಅಂದಾಗ ಅದನ್ನು ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡೋಣ ಅನ್ನುವಂಥ ಮಾತನ್ನು ಆಡಿದ್ರು. ಅವ್ರಿಗೆ ಮತ್ತೆ ತಮ್ಮ ಮೂಲಕ ಅವ್ರಿಗೂ ಅಭಿನಂದಿಸುವಂಥ ಪ್ರಯತ್ನ. ಓಕೆ ಸರ್, ಹಾಗೆ ಶಿಕ್ಷಣ ಇಲಾಖೆಯಲ್ಲಿ ಇನ್ನಷ್ಟು ಯಶಸ್ಸು ಕಾಣಿ ಮತ್ತು ನಮ್ಮ ಜನತೆಗೆ, ರಾಜ್ಯದ ಜನತೆಗೆ ನಿಮ್ಮಿಂದ ಸಾಕಷ್ಟು ಕೊಡುಗೆಗಳು ಬರಲಿ ಅಂತ ನಾವು ಕೂಡ ಆಶಿಸ್ತೀವಿ ಸರ್. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು.